ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪರ್ಲ್ ಮಿಲ್ಲೆಟ್ ಅಂದರೆ ಸಜ್ಜೆಯಿಂದ ಹೇಗೆ ವೆಯ್ಟ್ ಲಾಸ್ ಕೀ ರೆಸಿಪಿನ ಮಾಡೋದಂತ ನಾನು ತಿಳಿಸ್ತೇನೆ. ಮೊದಲನೇದಾಗಿ ಸಜ್ಜೆಯಿಂದ ಆಗುವ ಉಪಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಉಪಯೋಗ ಏನಂತಂದರೆ ವೆಯ್ಟ್ ಲಾಸ್ಗೆ, ಮತ್ತು ಎರಡನೇದಾಗಿ ಇದು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ಕಾನ್ಸ್ಟಿಪೇಷನ್ ಆಗಲಿ ಗ್ಯಾಸ್ ಆಗಲಿ ಫಾರ್ಮ್ ಆಗಲ್ಲ, ಮತ್ತು ಇದು ಬೋನ್ಗೆ ಒಳ್ಳೆ ಕ್ಯಾಲ್ಶಿಯಂ ಸೋರ್ಸಾಗಿ ಕೂಡ ಇದು ಉಪಯೋಗ ಆಗುತ್ತೆ. ಸೊ ಇದನ್ನು ಮಾಡೋಕ್ಕೆ ಏನು ತಯಾರಿ ಮಾಡ್ಕೋಬೇಕಂತಂದರೆ, ಸಜ್ಜೆನ ಮೊದಲನೇದಾಗಿ ನಾವು ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ 5 ಸಾಮಗ್ರಿಗಳಿಂದ ಈ ಸಜ್ಜೆ ಕೀರನ್ನ ನಾವು ಮಾಡ್ಕೋಬೋದು. ಮೊದಲನೇದಾಗಿ ಬೆಲ್ಲ, ಇನ್ನೊಂದು ರೆಸಿನ್ಸು ಅಂದರೆ ಇನ್ನೊಂದು ಸಜ್ಜೆ, ಮತ್ತು ಅದರ ಜೊತೆ ನಾನು ಡ್ರೈ ಫ್ರೂಟ್ಸ್ ಆಲ್ಮಂಡ್ಸು ಮತ್ತು ವಾಲ್ನಟ್ಸ್ ಯೂಸ್ ಮಾಡಿದ್ದೀನಿ. ನೀವು ಇನ್ನೂ ಬೇಕಾದರೂ ಪಿಸ್ತಾ ಅಂಥವೆಲ್ಲನೂ ಬಳಸ್ಕೋಬೋದು. ನಾನಿಲ್ಲಿ 5 ಸಾಮಗ್ರಿಗಳನ್ನ ಉಪಯೋಗಿಸ್ತೀನಿ: ಸಜ್ಜೆ, ಬೆಲ್ಲ, ಮತ್ತು ಡ್ರೈ ಫ್ರೂಟ್ಸು, ರೆಸಿನ್ಸು, ಆಲ್ಮಂಡ್ಸು ಮತ್ತು ವಾಲ್ನಟ್ಸ್ನ. ಸೊ ಸಜ್ಜೆನ ನಾನು ಆಲ್ರೆಡಿ ಇದನ್ನು ರೋಸ್ಟ್ ಮಾಡ್ಕೊಂಡು ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಮಿಕ್ಸಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದು ಪುಡಿನ ನಾವು ಡೈರೆಕ್ಟಾಗಿ ಬಳಸ್ಬೋದು, ಮತ್ತು ಅದಕ್ಕೆ ನಾವು ಬೇರೆ ಏನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಬೇಕಾದರೆ ಇಲಾಚಿ ಸ್ವಲ್ಪ ಫ್ಲೇವರ್ ಬರುತ್ತೆ, ಸೊ ಇಲಾಚಿನ ನೀವು ಬಳಸ್ಕೋಬೋದು. ಸೊ ಇಲ್ಲಿ ನೋಡ್ಬೋದು ನೀವೀಗ ಪೌಡರ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ ಸಜ್ಜೆ ಪೌಡರು. ಸೊ ಇದನ್ನು ನಾನು 1 ಕಪ್ ಸಜ್ಜೆ ಪೌಡರ್ಗೆ 5 ಕಪ್ ಆಗೋಷ್ಟು ನೀರನ್ನ ನಾವು ಫಸ್ಟು ಬಾಯ್ಲ್ ಮಾಡ್ಕೋಬೇಕು. ನೀರು ಸ್ವಲ್ಪ ಕಾದ್ಮೇಲೆ 1 ಕಪ್ ಆಗೋಷ್ಟು ಸಜ್ಜೆನ ಹಾಕಿ ನಾವು ಈ ಥರ ಕಲಿಸ್ಕೋಬೇಕಾಗುತ್ತೆ. ಈ ಥರ ಇದಕ್ಕೆ ನಾನು ಬೆಲ್ಲನ ಆಲ್ರೆಡಿ ಹಾಕಿಯೇ ಇದನ್ನು ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಬೆಲ್ಲ ಏನೂ ಸೇರಿಸ್ತಾ ಇಲ್ಲ. ಸೊ ಇದನ್ನು ಸ್ವಲ್ಪ ಕುದ್ದ ಮೇಲೆ ಒಂದು 5-10 ನಿಮಿಷ ಅದನ್ನು ಕುದಿಸಿದ್ಮೇಲೆ ನಾವು ಅದಕ್ಕೆ ಒಂದು ಅರ್ಧ ಲೋಟದಿಂದ 1 ಕಪ್ ಆಗೋಷ್ಟು ಹಾಲನ್ನ ಬೆರೆಸ್ಕೊಂಡು ಕಲಿಸ್ಕೋಬೋದು. ಹಾಲನ್ನ ಬೆರೆಸಿದ್ಮೇಲೆ ನಾವು ಸ್ಟವ್ನ ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ಸೊ 5-10 ನಿಮಿಷ ಸ್ವಲ್ಪ ಹೈ ಫ್ಲೇಮಲ್ಲಿ ಅದನ್ನು ಕುದ್ಮೇಲೆ, ಸೊ ಹಾಲು ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಸೊ ಅಷ್ಟೇ, ಸಿಂಪಲ್ ಆಗಿರೋ ರೆಸಿಪಿ, ವೆಯ್ಟ್ ಲಾಸ್ ರೆಸಿಪಿ ರೆಡಿ ಆಗುತ್ತೆ. ಇದಕ್ಕೆ ನಾನೀಗ ಲಾಸ್ಟಲ್ಲಿ ಆಫ್ ಮಾಡೋಕ್ಕೆ ಮುಂಚೆ ವಾಲ್ನಟ್ಸ್ನ ಮತ್ತು ರೆಸಿನ್ಸು ಮತ್ತು ಕಟ್ ಮಾಡ್ಕೊಂಡಿರೋ ಆಲ್ಮಂಡ್ಸ್ನ ಹಾಕ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ ಇದು, ಆ್ಯಂಡ್ ಹೆಲ್ದಿ ಕೂಡ. ಇದು ವೆಯ್ಟ್ ಲಾಸ್ ಆಗಿರ್ಬೋದು, ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲರೂ ಕನ್ಸ್ಯೂಮ್ ಮಾಡೋವಂಥದ್ದು. ನಿಮಗಿದು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.